Kanta, what is this? Kanta, what is this? I don't like it, Kanta, what is this? ಯುದ್ಧದಲ್ಲಿ ಜಯ ಗಳಿಸಿ ಬಂದವರಿಗೆ ಹೂವಿನ ಹಾರ ಹಾಕಿ ಸನ್ಮಾನ ಮಾಡೋದನ್ನ ನಾವು ಇತಿಹಾಸದಲ್ಲಿ ಕೇಳಿದ್ದೇವೆ. ದಿ ಗ್ರೇಟ್ ಫಾದರ್ ಆಫ್ ನೇಷನ್ ಮಹಾತ್ಮ ಗಾಂಧೀಜಿ ಕಾಲದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿ ಜೈಲಿನಲ್ಲಿ ಇದ್ಕೊಂಡು ಬಿಡುಗಡೆ ಆದವರಿಗೆ ಜಯಕಾರ ಹಾಕಿದ್ದೇವೆ. ಬಾರ್ಡರ್ನಲ್ಲಿ ನಮ್ಮ ದೇಶದ ತುಂಡು ಭೂಮಿ ತಂಟೆಗೆ ಬಂದವರಿಗೆ ಬುದ್ಧಿ ಕಲಿಸಿದ ಸೈನಿಕರಿಗೆ ನಾವು ಸನ್ಮಾನ ಮಾಡಿದ್ದೇವೆ. ಆದರೆ ಇದ್ಯಾವ ಸೀಮೆ ನಾಡು ಕಾಂತ, ಯಾವ ಸೀಮೆ ನಾಡಿದ? ಸಮಾಜ ಉದ್ಧಾರ ಮಾಡೋದನ್ನ ಬಿಟ್ಟು ಭೂಮಿನ ಗುಳುಂ ಮಾಡಿದ ಆರೋಪದ ಮೇಲೆ ಜೈಲಿಗೆ ಹೋದ ಈ ನಾಯಕರು ಜಸ್ಟ್ ಜಾಮೀನು ಪಡೆದು ಹೊರಗಡೆ ಬಂದ್ರೆ ಒತ್ಕೊಳಕ್ ಆಗದೇ ಇರೋವಷ್ಟು ಭಾರವಾದ ಹೂವಿನ ಹಾರ ಹಾಕಿ ಪಾದಕ್ಕೆ ಬೀಳ್ತಾರಲ್ಲ, ಏನ್ ಅನ್ಬೇಕು ಇವ್ರಿಗೆ ಹೇಳ? ನಮ್ಮ ಈ ಪೋರ್ ಪೀಪಲ್ಗೆ, ನಮ್ಮ ಕಂಟ್ರಿ ಪೀಪಲ್, ಈ ದೊಡ್ಡವರು ಭೂಮಿ ತಿಂದ್ರು ಜೈ ಅಂತಾರೆ, ರಸ್ತೆ ರಿಪೇರಿ ಮಾಡದೇ ಇದ್ರು ಪರವಾಗಿಲ್ಲ ಅಂತಾರೆ, ಕುಡಿಯೋಕೆ ನೀರ್ ಕೊಡದೇ ಇದ್ರು ಹೋಗ್ಲಿ ಬಿಡಿ ಅಂತಾರೆ. ಒಟ್ನಲ್ಲಿ ಇವ್ರು ಏನೇ ಮಾಡಿದ್ರು ಜೈಕಾರ ಹಾಕ್ತಾನೆ ಇರ್ತಾರೆ, ಚೊಂಬು ಬಕೆಟು ಬಿಂದಿಗೆ ಹಿಡಿತಾನೆ ಇರ್ತಾರೆ. ಅವ್ರು ಹಿಂಗೆ ಜೈಲಿಗೆ ಹೋಗಿ ಬರ್ತಾನೆ ಇರ್ತಾರೆ. ವಾಟಡ ವಾಟಡ, ಜೈಲಿಗೆ ಹೋಗಿ ಬಿಡುಗಡೆ ಆಗಿ ಬಂದವ್ರಿಗೆಲ್ಲ ಹಿಂಗೆ ಪಟಾಕಿ ಹೊಡೆದ ಸಿಹಿ ಹಂಚಿ ವಿಜಯೋತ್ಸವ ಆಚರಿಸ್ತಾ ಇದ್ರೆ ನಮ್ಮ ಕಂಟ್ರಿ ಉದ್ಧಾರ ಆಗಲ್ಲ ಕಾಂತ, ನಮ್ಮ ಕಂಟ್ರಿ ಉದ್ಧಾರ ಆಗಲ್ಲ. ಏನ್ ಹೇಳ್ತೀಯ ನೀನು? ನಮ್ಮನ್ನ ಆಳೋ ಈ ಲೀಡರ್ಸ್ ಯಾವತ್ತು ಬುದ್ಧಿ ಕಲಿಯಲ್ಲ. ಒಟ್ನಲ್ಲಿ ಈ ನಮ್ ಕಂಟ್ರಿನ ಆ ಗುಡಿನಲ್ಲಿ ಕೂತಿರೋ ಗಾಡ್ ಗುಡ್ ದಯನೆ ಕಾಪಾಡ್ಬೇಕು. ಏನಂತೀಯ ನೀನು? ಯಾಕೆ ತಲೆ ಮೇಲೆ ಕೈ ಹೊತ್ಕೊಂಡು ಕೂತಿದ್ಯಾ ಕಾಂತ? ನೋಡಲ್ಲಿ ನಮ್ಮ ಎಡ್ಡಿಜಿನ ಜೈಲಿನಿಂದ ಬಂದ ತಕ್ಷಣ ಇಡೀ ಪ್ರಪಂಚನ ಗೆದ್ದಿರೋ ವೀರನಂತೆ ಹೆಂಗೆ ದೇಶದಲ್ಲಿರೋ ಮಠ ಮಾನ್ಯಗಳಿಗೆ ಹೋಗಿ ವಿಸಿಟ್ ಮಾಡ್ತಿದ್ದಾರೆ ಅಂತ. ಎನಿವೇ ಸದ್ಯಕ್ಕೆ ಈ ಮ್ಯಾಟರ್ ಬಿಟ್ಟಾಕೊಡಿ ಯಾರು ಬಿಟ್ಟಾಕೋ. ನೋಡಲಿ ನಮ್ಮ ರೆಡ್ಡಿಗಳಿಗೆ ರಾಜಕೀಯ ದಾರಿ ತೋರಿಸಿ ಕಮಲದ ಹೂವು ಅರಳುವಂತೆ ಮಾಡಿದ ಬಿಸಿಲು ನಾಡಿನ ಬಳ್ಳಾರಿ ಕುವರ ಶ್ರೀರಾಮುಲು ಈಗ ಬಿಜೆಪಿಗೆ ಟಾಟಾ ಗುಡ್ ಬೈ ಹೇಳಿ ತಮ್ಮಲ್ಲಿರೋ ಭುಜಬಲದ ಪರಾಕ್ರಮವನ್ನ ತೋರಿಸೋದಕ್ಕೆ ಹೊರಟಿದ್ದಾನೆ. ಪಾಪ, ಏನ್ ಮಾಡೋದು ಹೇಳೋ ಕಾಂತ, ಏನ್ ಮಾಡೋದು? ನಮ್ಮ ಬಳ್ಳಾರಿ ನಾಡಿನ ಪೋರ್ ಪೀಪಲ್ ಅಲ್ವಾ, ಯಾರ ಹತ್ರ ಕಾಂಚಾಣ ಇರುತ್ತೆ ಅವರಿಗೆ ಜೈ ಅಂತಾರೆ, ಸೈ ಅಂತಾರೆ. ಓಕೆ ಫೈನ್, ಪರವಾಗಿಲ್ಲ. ಶ್ರೀರಾಮುಲು ಇವಾಗ ಬಿಜೆಪಿಗೆ ಧಿಕ್ಕಾರ ಹೇಳಿದ್ದಕ್ಕೆ ನಮ್ಮ ರುದ್ರ ಮುನಿ ಈಶಪ್ಪ ಏನ್ ಹೇಳಿದ್ರು ಅಂತ ಸ್ವಲ್ಪ ಕೇಳಿಸ್ಕಂತ ಕೇಳಿಸ್ಕೋ. ಈಶೋಂಕಲ್, ಈಗ ನೀವು ನೇರವಾಗಿ ಯಾವ ಅಭ್ಯರ್ಥಿ ಹಾಕ್ತೀರಿ? ನಾವು ನೇರವಾಗಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿನ ನಾವು ಹಾಕ್ತೇವೆ. ಹೀಗಾಗಿ ರಾಮುಲುಗ ಬೆಂಬಲ ಕೊಡೋ ಪ್ರಶ್ನೆ ಉದ್ಭವ ಆಗುತ್ತಾ? ಶ್ರೀರಾಮುಲು ಅವರಿಗೆ ಬೆಂಬಲವನ್ನು ಕೊಡುವಂತ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಹಂಗ, ನಾವು ಬಿಜೆಪಿ ಅಭ್ಯರ್ಥಿನ ಇವತ್ತು ಮಧ್ಯಾಹ್ನ ಚುನಾವಣಾ ಸಮಿತಿ ಕೂತ್ಕೋತೀವಿ, ಚರ್ಚೆ ಮಾಡಿ ನಮ್ಮ ಅಭ್ಯರ್ಥಿನ ಅಂತಿಮ ಮಾಡ್ತೇವೆ. ಅವ್ರ ಪಕ್ಷೇತರ ಆಗಿ ಕಾಂಪೀಟ್ ಮಾಡ್ತಾರಲ್ಲ, ಅವ್ರೇನಾದ್ರು ಪಕ್ಷೇತರ ಸ್ಪರ್ಧೆ ಮಾಡಿದ್ರೆ ಅವ್ರ ಪಕ್ಷದ ಉಚ್ಚಾಟನೆ ಮಾಡೇ ಮಾಡ್ತೀವಿ. ಅವ್ರ ಪಕ್ಷದ ಉಚ್ಚಾಟನೆ ಮಾಡೇ ಮಾಡ್ತೀವಿ. ಅಯ್ಯೋ ಅಂಕಲ್, ನೀವು ಔಟ್ಡೇಟೆಡ್, ಆಗ್ಲೇ ಅವರು ರಿಸೈನ್ ಮಾಡಿದ್ದಾಯ್ತು, ಎಲ್ಲ ಮಾಡಿದ್ದಾಯ್ತು. ಓಕೆ ವೆರಿ ಫೈನ್, ವೆರಿ ಫೈನ್. ಈ ನಮ್ಮ ಈಶಪ್ಪಣ್ಣಂಗೆ ಒಂಥರ ಆಯಿಲ್ ಮಿಷಿನ್ ತರ ಮಾತಾಡೋದ್ಬಿಟ್ಟು ಬೇರೆ ಏನೋ ಗೊತ್ತಿಲ್ಲ ಕಾಂತ. ಓಕೆ ಇರ್ಲಿ. ಅಂದಹಾಗೆ ನಮ್ಮ ಎಡ್ಡಿ ಪರಪ್ಪನ ಸೌಧದಿಂದ ಬಿಡುಗಡೆ ಆಗಿದ್ದಕ್ಕೆ ಯಾರ್ಯಾರು ಏನೇನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಸ್ವಲ್ಪ ಡೀಟೈಲ್ ಹೇಳೋಕಂತ ಕೇಳಿಸ್ಕೊಂಬಿಡೋಣ. ಎಡ್ಡಿ ಜೈಲಿಂದ ಬಿಡುಗಡೆ ಆದ್ರು ಶ್ರೀರಾಮುಲು ಬಿಜೆಪಿಗೆ ಗುಡ್ ಬೈ ಹೇಳಿದ್ರು, ಮುಂದಿನಾಗುವುದು ಸ್ವಲ್ಪ ಹೇಳ್ರಿ. ಬಳ್ಳಾರಿಯಲ್ಲಿ ಇವತ್ತು ನಡೆದಿರ್ತಕ್ಕಂತ ಘಟನೆಯನ್ನ ನೋಡಿದ್ರೆ ಏನು ಅಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಚೇರಿ ಮತ್ತು ಅವರ ಪಕ್ಷದ ಬಾವುಟ ಇದನ್ನೆಲ್ಲ ಅವರು ಹಾಳು ಮಾಡಿರ್ತಕ್ಕಂಥದ್ದು ಇದೆಲ್ಲವನ್ನು ನೋಡಿದರೆ ಇನ್ನೂ ಒಂದು ಗುಂಪು ಅಷ್ಟೇ ಪ್ರಬಲವಾಗಿದೆ ಎನ್ನುವಂಥದ್ದು. ಹೌದಾ? ಅಂದರೆ ಭಾರತೀಯ ಜನತಾ ಪಾರ್ಟಿ ಇವತ್ತು ಒಡೆದ ಮನೆ ಆಗಿದೆ. ಓ ಹಂಗ. ಇಂತಹ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಏನು ಇವತ್ತು ಮಾನ್ಯ ಸದಾನಂದ ಗೌಡರು ನೇತೃತ್ವದಲ್ಲಿದೆ, ಈ ಸರ್ಕಾರ ಯಾವ ರೀತಿ ಆಡಳಿತವನ್ನು ಕೊಡೋದಕ್ಕೆ ಸಾಧ್ಯ ಅನ್ನುವಂಥದ್ದು ಬಹಳ ದೊಡ್ಡ ಪ್ರಶ್ನೆ ಆಗ್ತದೆ. ಸೂಪರ್, ನೀವು ಹೇಳಿ ಕರೆಕ್ಟ್. ಓ ಅಂದಂಗೆ ಸನ್ಮಾನ್ಯ ಶ್ರೀ ಕುಮ್ಮಿ ಬರ್ದಾರ ಕುಂತಾರ, ಅವ್ರನ್ನೊಂದಿಷ್ಟು ಮಾತಾಡ್ಸ್ಕೊಂಬರೋಣ ಬನ್ರಿ. ನಮಸ್ಕಾರ ರೀ ಕುಮಾರಣ್ಣರ. ಬ್ರದರು ನಮಸ್ಕಾರ. ಅಂದ್ರೆ ಪಕ್ಕೋಡ ತಿಂತಿದ್ರಲ್ರಪ್ಪ. ಅಂದಹಾಗೆ ಮಾಜಿ ಮುಖ್ಯಮಂತ್ರಿ ಯಡಿಯವರು ಜೈಲಿಂದ ಬಿಡುಗಡೆ ಆದ್ರು, ಅದಕ್ಕೆ ತಾವೇನು ಹೇಳ್ತೀರಿ? ಮಾಜಿ ಮುಖ್ಯಮಂತ್ರಿಗಳಾಗಿರತಕ್ಕಂಥ ಯಡಿಯೂರಪ್ಪನವರಿಗೆ ಜಾಮೀನು ಇವತ್ತು ನೀಡಿರ್ತಕ್ಕಂಥದ್ದು ಅದು ನ್ಯಾಯಾಲಯ ಕುಲಂಕುಶವಾಗಿ ಭವಿಷ್ಯ ಚರ್ಚೆಯನ್ನು ಮಾಡಿ ಜಾಮೀನನ್ನು ಕೊಟ್ಟಿರ್ಬೋದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಹೌದು ಬಿಡ್ರಿ, ಅದು ಕರೆಕ್ಟ. ನ್ಯಾಯಾಲಯದ ತೀರ್ಪುಗಳಲ್ಲಿ ಸರಿ ತಪ್ಪುಗಳ ಬಗ್ಗೆ ನಾವು ಚರ್ಚೆಯನ್ನು ಮಾಡಲಿಕ್ಕೂ ಸಾಧ್ಯ ಇಲ್ಲ. ಮತ್ತು ನ್ಯಾಯಾಲಯ ಕೊಟ್ಟಿರತಕ್ಕಂಥ ತೀರ್ಪಿಗೆ ನಾವೆಲ್ಲರೂ ತಲೆ ಬಾಗಲೇಬೇಕಾಗ್ತದೆ. ಆಯ್ತಣ್ಣ, ಸೂಪರ್ ಸೂಪರ್ ಸೂಪರ್. ಓಕೆ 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 ಫೈನ್, ಪರವಾಗಿಲ್ಲ ಕಾಂತ, ಪರವಾಗಿಲ್ಲ. ನೀನು ತುಂಬಾನೇ ಫಾಸ್ಟ್ ಇದೆಯಾ ಚೆನ್ನ, ಫಾಸ್ಟ್ ಇದೆಯಾ? ಓಕೆ, ಪಾಲಿಟಿಕ್ಸ್ ಅಂದ್ಮೇಲೆ ಈ ಚೀಪ್ ಟ್ರಿಕ್ಕು ಗಿಮಿಕ್ಕು ಎಲ್ಲ ಇದ್ದದ್ದೇ ಕಾಂತ, ತಲೆ ಕೆಡಿಸ್ಕೋಬೇಡ ನೀನು.
ನನ್ನ ಓಲ್ಡ್ ಮಾಡಲ್ ಸುಜುಕಿ ಮ್ಯಾಕ್ಸ್ 125 ಬೈಕ್ನ ಈಚೆ ತೆಗಿತೇನೆ. ಶಿರಾ ಬೈಪಾಸ್ ಹತ್ರ ಬರೋ ಕಳ್ಳಮೇಳದಲ್ಲಿ ಕಳ್ಳೆ ಕಾಯ್ತೀನಿ ಗಾಂಬರಣ್ಣ, ನಡೀಗಾಂತ ನಡೇ.